ನಮಸ್ಕಾರ. ದೊಡ್ಡಬಳ್ಳಾಪುರ ನೋಡ್ಬೋದು. ನಮ್ ದೊಡ್ಡಬಳ್ಳಾಪುರದಲ್ಲಿ ಸುಮಾರು ನೋಡಿ ಇಲ್ಲಿ ಏನ್ ರಂಗೋಲಿ ಬಿಡ್ತಿದಾರೆ. ಈ ತರ ಒಂದ್ ಸುಮಾರು ಏರಿಯಾಗಳು ಒಂದು 50 ಕಡೆ ಒಂದ್ ಬರ್ದಿದ್ದಾರೆ. ಇದು ಏನಕ್ಕೆ ಮಾಡ್ತಾವ್ರೆ ಅಂದ್ರೆ ಈ ನಡುವೆ ಕಸಗಳನ್ನ ಇಷ್ಟ ಬಂದಂಗೆ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಎಸಿತೀರಾ, ಹೋಗ್ತಾ ಇರ್ತೀರಾ. ಅದ್ ನೋಡ್ರಿ ಪಾಪ ಇವರು ಇಲ್ಲಿ ಎಷ್ಟು ಕಷ್ಟ ಪಡ್ತಾರೆ ನೋಡ್ಬೋದು. ಇಲ್ಲಿ ಎಲ್ಲಾರು ಇಲ್ಲಿ ನೋಡ್ರಿ. ಅಕ್ಕ ಬೆಳಗ್ಗೆ ಎಷ್ಟು ಗಂಟೆ ಬಂದಿದ್ದೀವೋ? 6 ಸರ್. 5:45 ಬಂದಿದ್ದೀರಾ ಅಂದ್ರೆ ಮನೆ ಬಿಟ್ಟಿರೋದು 6 ಗಂಟೆ ಘಟನೆ. ಇವಾಗ ಇಲ್ಲಿ ರಂಗೋಲಿ ಹಾಕ್ತಿದ್ದೀರಲ್ಲ, ಏನಕ್ಕೆ ಈಗ ಮಾಡ್ತೀರಾ ನಿಂಗೆ? ಸರ್ ಜನ ಗಾಡಿ ಮನೆ ಹತ್ರ ಹೋಗುತ್ತೆ ಸರ್. ಆದ್ರೂನು ಗಾಡಿಗೆ ಡಿವೈಡ್ ಮಾಡ್ಬೇಕು ಕೊಡ್ಬೇಕು. ಗಾಡಿ ಮನೆ ಹತ್ರ ಹೋದ್ರು ಕಸ ಮಾತ್ರ ಬೀದಿಗೆ ತಮ್ಮಂದ್ ಎಸಿತಾವ್ರೆ. ಡಿವೈಡ್ ಮಾಡ್ಬೇಕು ಅಂದ್ಬಿಟ್ಟು ಹಾಕ್ಬೇಕು ಗಾಡಿಗೆ ಅಂತ ಎತ್ಕೊಂಡು ಬಂದು ರೋಡ್ ಹಾಕ್ತಾ ಇದ್ದಾರೆ ಸರ್. ರೋಡ್ ಹಾಕೋರ್ಗೆ ನೀವು ಒಂದು ಫೈನ್ ಗಿಂತ ಏನು ಹಾಕಲ್ಲ? 2,000 ಇಂದ 3,000 ಫಿಕ್ಸ್ ಮಾಡಾರೆ ಸರ್. ಇವಾಗ ನೀವೇನಾದ್ರೂ ಒಪ್ಪಿ ತಪ್ಪಿ ಇಷ್ಟ ಬಂದಿದ್ ಕಡೆ ಎಲ್ಲಂದ್ರೆ ಅಲ್ಲಿ ಗಾಡಿಯಲ್ಲಿ ಕಸ ಗಿಸ ಹಾಕಿದ್ರು ನಿಮ್ಗೆ 2,000 ಇಂದ 3,000 ರೂಪಾಯಿ ಕನ್ಫರ್ಮ್ ಫಿಕ್ಸ್ ಫೈನು. ಸರ್ ಇದು ಸಿಸಿ ಕ್ಯಾಮೆರಾ ಕಣ್ಗಾವಲ್ನಲ್ಲಿ ಇವಾಗ ಇಲ್ಲಿ ಈ ತರ ರಂಗೋಲಿ ಎಲ್ಲ ಕ್ಲೀನ್ ಮಾಡ್ತಿದ್ದೀರಲ್ಲ, ಎಷ್ಟು ಕಡೆ ಮಾಡಿದಿರಾ ಸರ್? 50 ಕಡೆ ಮೇಲೆ ಆಗೈತೆ ಸರ್ ಈ ಊರಲ್ಲೇನೆ. ಈ ದೊಡ್ಡಬಳ್ಳಾಪುರದಲ್ಲಿ 50 ಕಡೆ ಇಷ್ಟ ಆಗಿರೋದು ಸರ್ 50 ಪಾಯಿಂಟ್ಸ್ ಜಾಸ್ತಿ ಆಗೈತೆ. ಸೊ ಇಲ್ಲಿ ಯಾರ್ಯಾರವ್ರೆ ನೋಡ್ರಿ, ಇಲ್ಲಿ ಇರೋರು ಎಲ್ಲಾರು ಸುಮಾರು ಬೆಳಗ್ಗೆ 5:45 ದೊಡ್ಡಬಳ್ಳಾಪುರ ಏರಿಯಾನು ಸ್ವಚ್ಛತೆಗೆ ಇಟ್ಕೊಬೇಕು ಅಂದ್ಬಿಟ್ಟು ನೋಡ್ರಿ ಪಾಪ ಎಲ್ಲ ಇಷ್ಟ ಕಷ್ಟ ಬೀಳ್ತಾರೆ. ಆದ್ರೆ ನಾವುಗಳು ಕಸಗಳನ್ನ ಬಿಸಾಕ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ದಯವಿಟ್ಟು ಇನ್ಮೇಲೆ ಕಸನ ಎಲ್ಲಂದ್ರಲ್ಲಿ ಹಾಕ್ಬೇಡ್ರಿ. ಅಪ್ಪಿ ತಪ್ಪಿ ಏನಾದ್ರು ಈ ತರ ರಂಗೋಲಿ ಬಿಟ್ಟಿರೋ ಕಡೆ ಹಿಂಗೆ ಸೀರೆಗಳು ಹಾಕಿರೋ ಕಡೆ ನೀವು ಕಸ ಹಾಕಿದ್ರೆ ಗೊತ್ತಲ್ಲ ನಿಮ್ಗೆ 2,000 ಇಂದ 3,000 ಫೈನು ಫಿಕ್ಸು ಬರ್ದಿಟ್ಕೊಂಬಿಡ್ರಿ. ಸಾರ್ವಜನಿಕರಾಗಿ ಅವ್ರ ಸಹಕಾರ ಎಲ್ಲರೂ ಕೊಡ್ಲೇಬೇಕು ಸರ್. ಕಸ ಗಾಡಿ ಕೊಟ್ರೇನೆ ತಾರೆ ನಮ್ಮೂರು ಚೆನ್ನಾಗಿದ್ದು ನಮ್ಗೆ ಆರೋಗ್ಯ ಎಲ್ಲ ಚೆನ್ನಾಗಿರೋದು. ಹೀಗೆ ಸೊಳ್ಳೆಗಳ ಕಾಟ ಎಷ್ಟಾಗೈತೆ ಸರ್, ಅದೆಲ್ಲ ಅವಾಯ್ಡ್ ಆಗುತ್ತೆ ಸರ್. ನೋಡಿ ಇವರೆಲ್ಲ ಇಷ್ಟು ಕಷ್ಟ ಬೀಳ್ತಿದ್ರೆ ಇದೊಂದೇ ಏರಿಯಾ ಅಲ್ಲ. ಇವತ್ತು ನಾವು ಇವಾಗ ಇಲ್ಲಿ ರಾಮಣ್ಣನ ಬಾವಿ ಹತ್ರ ನಾವ್ ಇಲ್ಲಿ ಇದ್ದೀವಿ. ಇಷ್ಟು ಎಲ್ಲ ಇವ್ರು ಕಷ್ಟ ಬೀಳ್ತಿದ್ದಾರೆ. ತಿರ್ಗಾ ತಗೊಂಬಂದು ಈ ತರ ಕ್ಲೀನ್ ಆಗಿರೋ ಕಡೆ ಯಾರು ಕಸ ಅಂತೂ ಹಾಕ್ಬೇಡ್ರಿ. ಮನೆಗಳ ಹತ್ರ ಗಾಡಿ ಬರ್ತವೆ, ಆದಷ್ಟು ಮನೆಗಳ ಹತ್ರನೇ ಹಾಕ್ರಿ. ನಮ್ಮ ದೊಡ್ಡಬಳ್ಳಾಪುರನ ಆದಷ್ಟು ನಮ್ಮ ದೊಡ್ಡಬಳ್ಳಾಪುರ ಬೀದಿನ ಗಲ್ಲಿನ ಆದಷ್ಟು ನಾವೇ ಕ್ಲೀನ್ ಆಗಿ ಇಟ್ಕೊಳ್ಳೋಣ. ನಮ್ಮ ದೊಡ್ಡಬಳ್ಳಾಪುರ ನಮ್ಮ ಹೆಮ್ಮೆ.